ನೀವು ನಂಬಲ್ಲ, ಒಂದು ತಿಂಗಳ ಅವಧಿಯಲ್ಲೇ ನಮ್ಗೆ ಬೇಕಿರೋದು 50%ಗೂ ಜಾಸ್ತಿ ಹಣ ಕಲೆಕ್ಟ್ ಆಯಿತು. ಅದು ಲಾಕ್ಡೌನ್ ಟೈಮಲ್ಲಿ ಅವಾಗ ಫೋನ್ ಮಾಡಿದ್ರೆ ಏನದು ಕರೋನಾ, ನೀವು ವ್ಯಾಕ್ಸಿನ್ ತೊಗೊಳ್ಳಿ, ಮಾಸ್ಕ್ ಹಾಕೊಳ್ಳಿ, ಇದೇ ನೀವು ಫಸ್ಟು 5 ನಿಮಿಷ ಬರ್ತದ. ಆಮೇಲೆ ಅವ್ನು ಹಲೋ ಅಂದ್ರೆ ಹಲೋ ಅಂದದ. ಹಂಗೂ ಮಾಡಿ ಒಂದೊಂದು ಎರಡೆರಡು ಷೇರು ಭಿಕ್ಷೆ ಕೂಡ ಬೆಳಿದೀವಿ, ನೋ ಪ್ರಾಬ್ಲಮ್. ಬಟ್ ಸಿನಿಮಾ ಅದ್ಭುತ ಇರಬೇಕು, ಸಿನಿಮಾ ಚೆನ್ನಾಗಿದ್ರೆ ಕಂಟೆಂಟ್ ಚೆನ್ನಾಗಿದೆ, ಜನ ನೋಡೇ ನೋಡ್ತಾರೆ, ಮಾಡೋಣ ಅಂತೇಳಿ. ಸೊ ಅವರ ಸ್ನೇಹಿತರುಗಳು ಸಾಕಷ್ಟು ಜನ ಬಂದಿದ್ದೀರಿ, ನಮ್ಮ ಶುಭಾರಾಯ ಸಿರಿ ಅವರೆಲ್ಲರೂ ಬೆಂಬಲದಿಂದಾಗಿ ಸಿನಿಮಾ ಇಲ್ಲಿವರೆಗೂ ಬಂದಿದೆ. 15 ದಿನಗಳ ಹಿಂದೆ ಈ ಚಿತ್ರದ ಕುಂಬಳಕಾಯಿ ಆಯಿತು. ಮತ್ತು ಈ ಕಾರಣಗಳಿಗೆ ನಾನು ಸಿನಿಮಾ ಇನ್ಮೇಲೆ ಮುಹೂರ್ತ ಮಾಡಲ್ಲ ಅಂತ, ಯಾಕೆಂದ್ರೆ ಪ್ರತಿಯೊಂದು ಸಿನಿಮಾ ಮುಹೂರ್ತನ ವೈಭವವಾಗಿ ಮಾಡೋದು, ಆ ನಂತರ ದುರ್ಗಲ್ ತಗೊಳ್ಳ ಪಾರ್ಟ್ನರ್ಸು, ಅದ ನಂತರ ಕಟ್ಟೋದು, ಇವ್ರು ಲೇಟ್ ಮಾಡ್ತಾರೆ, ನಾನು ಯಾಕೆ ಲೇಟ್ ಮಾಡಲಿ? ಸೊ ಅದರ ಆಪಾದನೆಯನ್ನ ಅದರಿಂದ ಹೊರಗಡೆ ಬರಬೇಕು ಅನ್ನೋ ಕಾರಣಕ್ಕೆ ಈ ಚಿತ್ರವನ್ನ ಕುಂಬಳಕಾಯಿ ಮಾಡಿದ ಮೇಲಷ್ಟೇ ನಾವು ಪ್ರಚಾರ ಮಾಡ್ತೀವಿ, ಅಲ್ಲಿವರೆಗೂ ಮಾಡಲ್ಲ. ಯಾಕಂದ್ರೆ ಲಾಕ್ಡೌನ್ ಸಮಸ್ಯೆಗಳು ತುಂಬಾ ಇತ್ತು ನಮಗೆ, ಹೆಲ್ಲವಾಗಿತ್ತು. ಇದು ಒಂದೂವರೆ ವರ್ಷಗಳಲ್ಲಿ ಒಂದು 3/4 ವರ್ಷ ಕರೋನಾ ಕಾಲದಲ್ಲಿ ಥಿಯೇಟರ್ಗಳು ಓಪನಿಂಗ್ ಇಲ್ಲ, ಏನು ಮಾಡಕ್ಕೆ ಶೂಟಿಂಗ್ ಮಾಡಕ್ಕೆ ಅವಕಾಶಗಳಿಲ್ಲ, ಅಷ್ಟೆಲ್ಲದರ ನಡುವೆ ವಿಡಿಟ್ ದಿಸ್ ಫಿಲಮ್ ಶಾರ್ಟ್ಲಿ. ಆ ನಂತರ ಒಂದು 50-60% ಶೂಟಿಂಗ್ ಮುಗಿತಾ ಬರೋ ಹಂತಗಳಲ್ಲಿ ಮತ್ತೆ ಇನ್ನು ಸ್ವಲ್ಪ ಹಣ ಬೇಕಾಗುತ್ತೆ, ಸಿನಿಮಾ ಮುಖ್ಯ ಹಂತಗಳಲ್ಲಿ ಬೇಕಾಗುತ್ತೆ. ಮತ್ತೆ ಇನ್ನೊಂದು ಶೇರ್ಸ್ಗಳು ರೆಡಿ ಮಾಡ್ತಾ ಇದ್ದು, ಅದು ಬಂದ್ರೆ ಒಬ್ರು ಯಾರೋ ಸ್ಟ್ರಾಂಗ್ ಆಗಿ ನಿಂತ್ಕೋಬೇಕು ಜೊತೆ, ನಾನು ಇದನ್ನ ಮಾಡಿ ಸರ್ ಅಂತೇಳಿ. ಯಾರಿರಬಹುದು? ನಾನು ದೇವ್ರ ನಂಬಲ್ಲ, ದೇವ್ರ ನನ್ನ ನಂಬ್ತಾನೆ, ಅವ್ನು ಕೊಡ್ತಾನೆ ಆ ಥರ ಕೆಲವು ವ್ಯಕ್ತಿಗಳನ್ನ. ನನ್ನ ಒಬ್ಬರ ಸಂಪರ್ಕ ಆಗುತ್ತೆ, ನಾನು ಅವ್ರಿಗೆ ಫೋನ್ ಮಾಡ್ತೀನಿ, ಅವರು ಕೂಡ ವಿಶ್ವಾಸದಲ್ಲಿ ಮಾತಾಡ್ತಾರೆ. ಸರ್, ನಾನು ನಿಮ್ಮ ಸಿನಿಮಾಗಳನ್ನು ನಗಿಸುವಂತಹ ಚಿತ್ರಗಳನ್ನು, ನಿಮ್ಮ ವಿಷನ್ ನಾನು ಮೆಚ್ಚುತ್ತೀನಿ, ಮತ್ತು ನಿಮ್ಮ ಜೊತೆ ನಾನು ನಿಂತ್ಕೋತೀನಿ, ಈ ಸಿನಿಮಾನ ಅದ್ಭುತ ಆಗೋವರೆಗೂ ನಾನು ನಿಂತ್ಕೋತೀನಿ, ಜನಕ್ಕೆ ರೀಚ್ ಮಾಡಿಸಿ